ನಾನು ಅಂಗನವಾಡಿ ಟೀಚರಾಗಿ ಕೆಲಸ ಮಾಡ್ತೀನಿ ಜೇವರ್ಗಿದಾಗೆ. ನಾ ಜೇವರ್ಗಿಯವ್ರಿ, ನಾವು ಸ್ವಂತ ಜೇವರ್ಗಿನೇ ರೀ. ನನಗೆ ಕೆಮ್ಮಿಂದು ಪ್ರಾಬ್ಲಮ್ ಭಾಳ ಇತ್ತು ರೀ. ಯಾವಾಗಲೂ ನನಗೆ ಕೆಮ್ಮಿನಿಂದ ನಾ ಭಾಳ ದವಾಖಾನೆ ತೋರ್ಸೀನಿ ರೀ. ಎಲ್ಲಿ ಗುಲ್ಬರ್ಗ ಅದು ಎಲ್ಲ ತೋರ್ಸೀನಿ. 15,000 ರೂಪಾಯಿ ಖರ್ಚು ಮಾಡೀನಿ. ಆದರೂ ನನಗೆ ಅದು ಕೆಮ್ಮಿಂದು ಕಮ್ಮಿ ಆಗಲಿಲ್ಲ. ಒಂದಿನ ನಮ್ಮ ಮನೇನ ಹುಡುಗಿನೇ ರೀ, ನಮ್ಮ ಅಣ್ಣತಮ್ಮನ ಮಗಳು ವಿಜಯಲಕ್ಷ್ಮಿ ಅಂತ, ಆಕಿ ಯಾಕ್ರಿ ಎಷ್ಟು ಕೆಮ್ತಿರಲ್ರಿ ಆಂಟಿ ಅಂತ ಕೇಳಿ, ಇದು ನನ್ನ ಬಳಿ ಒಂದು ಔಷಧ ಅದ ರೀ, ತೊಗೋರಿ, ಇದು ಪಂಚ ತುಳಸಿ ಅಂತ ಸಿಗ್ತದ, ಇದು DRS ಕಂಪ್ನಿದು ಇದು ಅದ, ನೀವು ತೊಗೊಂಡು ನೋಡಿರಿ, ಅದು ನಿಂತು ನಿಮ್ಗೆ ಆರಾಮ ಅನಿಸಿದ್ರೆ ತೊಗೊಳ್ರಿ, ಇಲ್ಲಾಂದ್ರೆ ಬಿಡ್ರಿ ಅಂಥೇಳಿ ಇದೊಂದು ಔಷಧ ನಾನು ಕೊಟ್ಟಾಡ್ರಿ. ಇದ್ರಲಿಂತ ನನಗೆ ಸ್ವಲ್ಪ ಕೆಮ್ಮಿಂದು ಕಡಿಮೆ ಅನಿಸ್ಲಾಗತ್ತೆ ನೋಡಿರಿ. ಈಗ ಇದ್ರ ನಿಂತು ಭಾಳ ನನಗೆ ಸ್ವಲ್ಪ ಇದನ್ನೇ ಆಗ್ಯದ ರೀ. ನಮಸ್ಕಾರ.